ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ವೆಲ್ಕಮ್ ಟು ನಿಮಗಾಗಿ ಕನ್ನಡ ಚಾನೆಲ್. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಏನಂದರೆ ಜಸ್ಟ್ ಒಂದು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ಐಟಮ್ಸ್ ಇದೆ ಇನ್ನಾದರೂ ತೋರಿಸೋದು ಆ್ಯಂಡ್ ಇನ್ನೂ ಅಪ್ಡೇಟ್ಸ್ ಕೂಡ ಕೊಡಬೇಕಾಗಿದೆ. ಅದ್ರ ಜೊತೆಗೆ ನೀವು ನನ್ನ ಕೆಲಸಕ್ಕೆ ಯಾವಾಗ ಜಾಯ್ನ್ ಆಗ್ತೀನಿ ಅಂತ ಕೇಳಿದ್ರಲ್ವ, ಅದೆಲ್ಲನೂ ಈ ವಿಡಿಯೋನಲ್ಲಿ ಮಾತಾಡೋಣ ಅಂದ್ಕೊಂಡೆ. ವ್ಲಾಗ್ನ ಜಸ್ಟ್ ಸ್ಟಾರ್ಟ್ ಮಾಡಿದ್ದೀನಿ. ಇಟ್ಸ್ ಅ ಬ್ಯೂಟಿಫುಲ್ ಸನ್ನಿ ಡೇ. ನೋಡಿ ಯಾವ ಥರ ಇದೆ ಅಂತ. ಸೊ ನಮ್ಮ ಅತ್ತೆ ಹತ್ರ ಇನಾನ ಬಿಟ್ಟಿದ್ದೀನಿ ಇವಾಗ ಸದ್ಯಕ್ಕೆ. ಅವರಿಬ್ಬರು ಆಟ ಆಡ್ತಾ ಇದ್ದಾರೆ ನೋಡಿ. ಎಸ್, ಇನಾಗಿವತ್ತು ದೇವ್ರ ಮನೆ ನೋಡ್ಬೇಕಂತ ಇಂಟ್ರೆಸ್ಟ್ ಬಂದಿದೆ. ಸೊ ನಮ್ಮ ಅತ್ತೆ ಕುತ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಅಷ್ಟರಲ್ಲಿ ನಂದು ಇವಾಗ ಸ್ನಾನ ಆಯಿತು. ಆ್ಯಂಡ್ ನಿನ್ನೆ ಒಂದು ಈವೆಂಟ್ಗೆ ಹೋಗಿದ್ದೆ ನಾನು, ಕನ್ನಡ ಸಂಘದವರು ಮಾಡಿರೋಂಥ ಒಂದು ಈವೆಂಟ್ಗೆ. ಅಲ್ಲಿ ಗೆಸ್ ವಾಟ್, ನನ್ನ ಸಬ್ಸ್ಕ್ರೈಬರ್ ಬಂದಿದ್ರು. ಅವ್ರ ಹೆಸರು ಕಾವ್ಯ ಅಂತ. ಥ್ಯಾಂಕ್ ಯು ಸೋ ಮಚ್ ಕಾವ್ಯ. ನೀವು ಈ ವಿಡಿಯೋ ನೋಡ್ತಾ ಇದ್ರೆ, ನೀವು ವ್ಯಾನ್ಕೋವರಿಂದ ಬಂದಿದ್ರಿ. ಅಂದರೆ ಕನ್ನಡ ವ್ಯಾನ್ಕೋವರ್ ಅಲ್ಲ, ವಾಷಿಂಗ್ಟನಲ್ಲಿ ಒಂದು ವ್ಯಾನ್ಕೋವರ್ ಇದೆ, ಅಲ್ಲಿಂದ ಬಂದಿದ್ರು ಆಯಿತಾ. ಅವರು ಇನ್ನಾಗೋಸ್ಕರ ಏನು ತಂದಿದ್ದಾರೆ ಅಂತ ನಾನು ತೋರಿಸ್ಬೇಕು. ನಾನು ಕೂಡ ಓಪನ್ ಮಾಡಿಲ್ಲ ಇನ್ನು. ಅವ್ರಿಗೋಸ್ಕರ ಈ ವಿಡಿಯೋನಲ್ಲೇ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಲೆಟ್ಸ್ ಸಿ ಏನು ತಂದಿದ್ದಾರೆ ಅಂತ ಕಾವ್ಯ ಅವರು. ಸೊ ಇದೊಂದು ಕ್ಯೂಟ್ ಬ್ಯಾಗ್ ಒಳಗಡೆ. ಲುಕ್ ಎಟ್ ದ ಪ್ಯಾಕಿಂಗ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮನೋಜ್ ಆ್ಯಂಡ್ ಕಾವ್ಯ ಅಂತ ಬರೆದಿದ್ದಾರೆ. ಆ್ಯಂಡ್ ಟು ಮೈ ಕ್ಯೂಟ್ ಇನಾ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ನನಗೆ ಅಂತ ಚಾಕ್ಲೇಟ್ಸ್ ಕೂಡ ತಂದಿದ್ದಾರೆ. ಸೊ ಐ ಆಮ್ ರಿಯಲಿ ಹ್ಯಾಪಿ. ಥ್ಯಾಂಕ್ ಯು ಸೋ ಮಚ್ ಕಾವ್ಯ. ಬಂದು ಮೀಟ್ ಮಾಡಿದ್ದಕ್ಕೆ ಇನ್ನೂ ಜಾಸ್ತಿ ಖುಷಿ. ಇನ್ನಾಗಿದ್ದನ್ನು ಫಸ್ಟ್ ಕೊಟ್ಬಿಡ್ತೀನಿ, ಆಮೇಲೆ ಓಪನ್ ಮಾಡೋಣ. ಇನ್ನ ಪಾಪು, ಟೇಕ್ ಯೋರ್ ಗಿಫ್ಟ್. ತಗೋ, ಬೇಡ ತಗೋ, ಬಾಲ್ ಬಿಟ್ಟು ಇದೆ ತಗೋ. ಟೇಕ್ ಇಟ್. ಏನು ಗೊತ್ತಾ, ಇದು ಬೆಸ್ಟ್ ಪಾರ್ಟ್ ಏನಂದರೆ ಏನಂತ ಬರ್ತಿದ್ದಾರೆ ನೋಡಿ, ಮಾಮಿ ಈಸ್ ಸ್ವೀಟ್ ಹಾರ್ಟ್ ಅಂತ. ಇದು ನನಗೆ 2ನೇ ಗಿಫ್ಟ್ ಈ ಥರ ಬರ್ತಾ ಇರೋದು. ವಿಚ್ ನನ್ನ ಬಗ್ಗೆ ಟೀ ಶರ್ಟ್ ಮೇಲಿದೆ. ಥ್ಯಾಂಕ್ ಯು ಸೋ ಮಚ್ ಕಾವ್ಯ, ಸಖತ್ ಕ್ಯೂಟ್ ಆಗಿದೆ. ಇನ್ನಾಗೆ ಇದನ್ನು ಹಾಕಿದ ತಕ್ಷಣ ನಾನು ಇನ್ಸ್ಟಾಗ್ರಾಮಲ್ಲಿ ನಿಮ್ಮನ್ನ ಟ್ಯಾಗ್ ಕೂಡ ಮಾಡ್ತೀನಿ. ಲುಕ್ ಅಟ್ ದಿಸ್. ಒಂದು ಪ್ಯಾಂಟ್ ಇದೆ. ಸೊ ಇಲ್ಲೆಲ್ಲ ಪ್ಯಾಂಟ್ ಮೇಲೆ ಈ ಥರ ರಫಲ್ಸ್ ಕೊಡ್ತಾರೆ. ಏನಕ್ಕೆ ಗೊತ್ತಾ, ಸೊ ನಾವು ಡೈಪರ್ ಹಾಕ್ತೀವಲ್ಲ, ಅವಾಗ ಅದು ಕಾಣ್ದೇರ ಇರಲಿ ಅಂತ ಈ ರೀತಿಯಾಗಿ ರಫಲ್ಸ್ ಕೊಡ್ತಾರೆ. ಫಸ್ಟ್ ನನಗೆ ಕನ್ಫ್ಯೂಷನ್ ಇತ್ತು, ಇದು ಹಿಂದೆ ಬರುತ್ತಾ ಮುಂದೆ ಬರುತ್ತಾ ಅಂತ. ಆಮೇಲೆ ಗೊತ್ತಾಗ್ತಾ ಇದೆ ದಟ್ ಇದು ಹಿಂದೆ ಬರೋದು ಅಂತ. ಇದಕ್ಕೆ 2 ಟಾಪ್ ಇದೆ. ಒಂದು ಮಾಮಿ ಸ್ವೀಟ್ ಹಾರ್ಟ್ ಅಂತ ಒಂದು, ಆ್ಯಂಡ್ ಇನ್ನೊಂದು ಈ ರೀತಿಯಾದ ಟಾಪ್. ಆ್ಯಂಡ್ ಇದನ್ನು ನಾನು ಯಾವಾಗ ಹಾಕ್ತೀನಿ ಅಂದರೆ ಇನ್ನಾಗೆ 9 ತಿಂಗಳಾದಾಗ ಹಾಕ್ತೀನಿ. ಯಾಕಂದರೆ ಇಲ್ಲಿ ನೋಡಿ ಎಷ್ಟು ನೀಟಾಗಿ ಮೆನ್ಷನ್ ಮಾಡಿದ್ದಾರೆ, ಇದು 9ನೇ ತಿಂಗಳಲ್ಲಿ ಹಾಕೋದು ಅಂತ. ಇಟ್ಸ್ ರಿಯಲಿ ನೈಸ್. ಹೋಪ್ಫುಲಿ ಅವಾಗ ಅವಳು ಅಂಬೆಗಾಲು ಇಡ್ತಾ ಇರ್ತಾಳೆ ಅನಿಸುತ್ತೆ, ಆವಾಗ ಚೆನ್ನಾಗಿ ಕಾಣುತ್ತೆ. ಸೊ ದಿಸ್ ಇಸ್ ಇಟ್. ಥ್ಯಾಂಕ್ ಯು ಕಾವ್ಯ ಆ್ಯಂಡ್ ಮನೋಜ್ ಒನ್ಸ್ ಅಗೇನ್. ನಾನು ಆ್ಯಕ್ಚುಲಿ ಸಾಯಿಬಾಬಾ ಪೂಜೆ ಮಾಡ್ತೀನಿ, ಅದನ್ನು ಜಸ್ಟ್ ಮುಗಿಸಿ ಇವಾಗ ಊಟ ಮಾಡಿದ್ದೀನಿ. ಊಟ ಏನಂತ ಗೆಸ್ ಮಾಡಿ. ಸೊ ನಮ್ಮತ್ತೆ ನನಗೆ ಅಂತ ಆಂಧ್ರ ಪಪ್ಪು ಮಾಡಿದರು ಆ್ಯಂಡ್ ಒಂದು ಚಟ್ನಿ ಮಾಡಿದ್ರು. ಅದು ಯಾವ ವೆಜಿಟೇಬಲ್ ಅಂತ ಗೊತ್ತಿಲ್ಲ. ಒಂದು ನಿಮಿಷ. ಏನು ಚಟ್ನಿ ಮಮ್ಮಿ ಅದು? ఏంటి చట్నీ మమ్మీ అది చేసింది రోజు పచ్చడి? ಹೀರೆಕಾಯಿ. ಓಕೆ, ಹೀರೆಕಾಯಿ ಸಿಪ್ಪೆದು ಚಟ್ನಿ ಮಾಡಿದರು. ಸೂಪರ್ ಆಗಿತ್ತು, ಅವ್ರ ಸ್ಟೈಲಲ್ಲಿ ಮಾಡಿದರು. ಆ್ಯಂಡ್ ಹಿಂದೆಗಡೆ ನೋಡ್ಬೋದು ಇನ್ನದು ಆಡ್ಕೊಳ್ಳೋ ಜಾಗ ಇದೆ ಇಲ್ಲಿ. ನಾನು ಹೇಳಿದೆ ಅಲ್ವಾ, ಇದನ್ನು ನಾನು ತೊಗೊಂಡು ರಿಟರ್ನ್ ಮಾಡಿದೆ ಅಂತ, ಬಟ್ ವಾಪಸ್ ತೊಗೊಂಡೆ. ಏನಕ್ಕಂತ ಹೇಳ್ತೀನಿ. ನಾನು ಆ್ಯಕ್ಚುಲಿ ಒಂದು ನನ್ನ ವೀಡಿಯೋಸಲ್ಲಿ ಒಂದು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿರೋದೇನೆಂದರೆ ಇದು ಚೆನ್ನಾಗಿಲ್ಲ ಅಂತ, ನನಗಿಷ್ಟ ಆಗಿಲ್ಲ ಅಂತ. ಬಟ್ ಆ್ಯಕ್ಚುಲಿ ಐ ರಿಯಲಿ ಲೈಕ್ ದಿಸ್ ಸೆಟಪ್. ಇದ್ರ ಬಗ್ಗೆ ಮಾತಾಡೋಣ. ಬಟ್ ಇವಾಗ ಸದ್ಯಕ್ಕೆ ನಾನು ಇನ್ನಾದು ನೆಕ್ಸ್ಟ್ ಮಂತ್ ಸಬ್ಸ್ಕ್ರಿಪ್ಷನ್ ಬಂದಿದೆ. ಅಂದರೆ 3 to 6 ಅಥವಾ 3 to 4th ಮಂತ್ಗೆ ಟಾಯ್ ಸಬ್ಸ್ಕ್ರಿಪ್ಷನ್ ಬಾಕ್ಸ್ ಬಂದಿದೆ. ಅದನ್ನ ಇವಾಗ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ಯಾಕೆ ಆ ರೀತಿಯಾದ ಟಾಯ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ಅದರಿಂದ ಮಕ್ಕಳಿಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಟಾಯ್ ಬಾಕ್ಸ್ ಇದೆ, ಸ್ಟಾರ್ಟ್ ಮಾಡೋಣ.
ಈ ರೀತಿಯಾಗಿ ಬರುತ್ತೆ ಬಾಕ್ಸಲ್ಲಿ. ಇದು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್, ಅಂದರೆ 2 ತಿಂಗಳಿಗೆ ಒಂದ್ಸಲ ಅವರೇ ನಮಗೆ ಆ ಒಂದು ಟೈಮಲ್ಲಿ ಮಕ್ಕಳಿಗೆ ಏನು ಆಟ ಸಾಮಾನು ಬೇಕಾಗುತ್ತೆ, ಅವರ ಒಂದು ಡೆವಲಪ್ಮೆಂಟ್ಗೆ, ಅವರ ಒಂದು ಏನು ಥರ ಡೆವಲಪ್ಮೆಂಟ್ ಅಂತಾರೆ, ಲೈಕ್ ಫಾರ್ ಎಕ್ಸಾಂಪಲ್ ಮೋಟರ್ ಸ್ಕಿಲ್ಸ್ ಇರ್ಬೋದು, ಲ್ಯಾಂಗ್ವೇಜ್ ಸ್ಕಿಲ್ಸ್ ಇರ್ಬೋದು, ಆ ರೀತಿಯಾದ ಒಂದೊಂದು ಡೆವಲಪ್ಮೆಂಟ್ಸ್ಗೆ ಏನೇನು ಬೇಕು ಅಂತ ಅವರು ರಿಸರ್ಚ್ ಮಾಡಿ ಈ ಒಂದು ಟಾಯ್ ಬಾಕ್ಸ್ನ ಆರ್ಡರ್ ಮಾಡಿದ್ದಾರೆ. ನನಗೆ ಇದ್ರ ಬಗ್ಗೆ ಹೇಳಿದ್ದಾರೆ ಅಂದರೆ ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬಳಿಗೆ ಕೂಡ ಮಗು ಆಗಿದೆ. ಅವಳ ಮಗ ಇವಾಗ ಇದನ್ನೆಲ್ಲ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾ ಇದ್ದಾನೆ ಆ್ಯಂಡ್ ಈಸ್ ರಿಯಲಿ ಎಂಜಾಯಿಂಗ್ ಅಂತ ಕೇಳ್ಪಟ್ಟೆ. ಅದಕ್ಕೋಸ್ಕರ ನಾನು ಕೂಡ ಈ ಸಬ್ಸ್ಕ್ರಿಪ್ಷನ್ನ ತೊಗೊಂಡಿದ್ದೀನಿ. ಇದಕ್ಕೆ ಎಷ್ಟಾಯಿತು ಅಂದರೆ 1 ವರ್ಷಕ್ಕೆ ಅರೌಂಡ್ $500 to $600 ಆಗಿದೆ. 45,000 rupees ಅಂತ ಅಂದ್ಕೊಳ್ಳಿ. ಓಕೆನಾ? ಸೊ ಲೆಟ್ಸ್ ಓಪನ್ ಆ್ಯಂಡ್ ಸಿ ಇದರಲ್ಲಿ ಏನು ಬಂದಿದೆ 2ನೇ ತಿಂಗಳಿಗೆ ಅಂತ. ಈ ಒಂದು ಪ್ಲೇ ಕಿಟ್ಗೆ ದ ಚಾರ್ಮರ್ ಪ್ಲೇ ಕಿಟ್ ಅಂತ ಕರೀತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ದ ಚಾರ್ಮರ್ ಪ್ಲೇ ಕಿಟ್ ಅಂತ ಕರೀತಾರೆ. ಆ್ಯಂಡ್ ಇದರಲ್ಲಿ ಏನೆಲ್ಲ ಇದೆ ಅಂತ ಅವ್ರು ಇಲ್ಲಾಗಲೇ ಕೊಟ್ಟಿದ್ದಾರೆ. ಆ್ಯಂಡ್ ಯಾವ ರೀತಿಯಾಗಿ ಮಗುಗೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂದರೆ ಫಸ್ಟ್ ಇದರಿಂದ ಯಾವ ಆಟ ಸಾಮಾನ ಕೊಡಬೇಕು, ಅದಾದಮೇಲೆ ನೆಕ್ಸ್ಟ್ ಏನು ಕೊಡಬೇಕು, ಪ್ರತಿಯೊಂದನ್ನು ಅವರಿಲ್ಲಿ ನೀಟಾಗಿ ಡಿಸ್ಕ್ರೈಬ್ ಮಾಡಿದ್ದಾರೆ ಆಯಿತಾ. ಸೊ ಎಷ್ಟು ಆಟ ಸಾಮಾನು ಬಂದಿದೆ? 1 2 3 4 5 6 7 8 9 10 11 12 ಟಾಯ್ಸ್ ಬಂದಿದೆ. ನೋಡೋಣ ಏನೇನು ಅಂತ. ಫಸ್ಟ್ ಬಂದ್ಬಿಟ್ಟು ಈ ಒಂದು ಬೋರ್ಡ್, ಬ್ಲ್ಯಾಕ್ ಆ್ಯಂಡ್ ವೈಟ್ ಬೋರ್ಡ್. ನಿಮಗೆ ಗೊತ್ತಿರೋ ಹಂಗೆ ಮಕ್ಕಳದು ವಿಷನ್ ಏನಿದೆ ಅದು ಮಗು ಹುಟ್ಟಾದಮೇಲೆ ಡೆವಲಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಸ್ಟಾರ್ಟಿಂಗಿಂದ ಕಾಣಿಸೋದು ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾತ್ರ. ಅದಕ್ಕೋಸ್ಕರ ಸ್ಟಾರ್ಟಿಂಗಿಂದನೇ ಹೇಳ್ತಾರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಬೋರ್ಡ್ಸ್ನ ತೋರಿಸಿ ಅದು ಇದು ಅಂತ. ಈಗಾಗಲೇ ಸಿಕ್ಕಾಬಟ್ಟೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾರ್ಡ್ಸ್ ಕೊಟ್ಬಿಟ್ಟಿದ್ದಾರೆ ಇವರು. ಬ್ಲ್ಯಾಕ್ ಆ್ಯಂಡ್ ವೈಟ್ ಬುಕ್ ಕೊಟ್ಟಿದ್ದಾರೆ, ತೋರಿಸಿದ್ದೀನಿ ಆಗಲೇ. ಆ್ಯಂಡ್ ಇಲ್ಲೂ ಕೂಡ ಈ ಒಂದು ಸೆಟಪ್ ಜೊತೆ ಕೂಡ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾರ್ಡ್ಸ್ನ ಕೊಟ್ಟಿದ್ದಾರೆ, ಮತ್ತೆ ಕಳಿಸಿದ್ದಾರೆ. ಐ ಥಿಂಕ್ ದಿಸ್ ವಾಸ್ ಅ ಲಿಟಲ್ ಟು ಮಚ್. ಆ್ಯಂಡ್ ಹಿಂದೆಗಡೆ ಮಿರರ್, ಮಕ್ಕಳಿಗೆ ಅವರ ಒಂದು ನನ್ನ ಸೆಟಪ್ನ ಕೂಡ ನೀವು ನೋಡ್ಬೋದು ಅದರಲ್ವಾ. ಮಕ್ಕಳಿಗೆ ಅವರ ಒಂದು ಮುದ್ದಾದ ಪಾಪು ಮುಖನ ನೋಡ್ಕೊಳ್ಳೋದು ಇಷ್ಟ ಅಂತೆ. ಅದನ್ನು ಇವಾಗ ಇಲ್ಲಿ ತುಂಬ ಜನ ನಂಬ್ತಾರೆ. ಮುಂಚೆ ಎಲ್ಲ ನಮಗೆ ಮನೆಯಲ್ಲಿ ಏನು ಹೇಳ್ತಿದ್ರು ಅಂದರೆ ಮಗು ಇದ್ದರೆ ಕನ್ನಡಿ ತೋರಿಸ್ಬಾರ್ದು ಮಕ್ಕಳಿಗೆ ಅಂತ ಹೇಳ್ತಿದ್ರು. ಇವಾಗ ಕನ್ನಡಿ ತೋರಿಸ್ಬೇಕು ಅಂತ ಹೇಳ್ತಾರೆ. ಐ ಡೋಂಟ್ ನೋ ಏನೇನು ರಿಸರ್ಚ್ ನಡೆಯುತ್ತೆ, ಅದರಿಂದ ಏನೇನು ರಿಸಲ್ಟ್ ಬರುತ್ತೆ ಅಂತ. ಒಟ್ಟಿನಲ್ಲಿ ನನ್ನಂಥವ್ರು ಕನ್ಫ್ಯೂಸ್ ಆಗ್ತಾನೆ ಇರ್ತಾರೆ. ನಾನು ಅಂದ್ಕೊಂಡಿದ್ದೆ ಕನ್ನಡಿ ತೋರಿಸ್ಲೇಬಾರ್ದು ಅಂತ. ಇವಾಗ ನೋಡಿ ರಿಸರ್ಚರ್ಸ್ ಎಲ್ಲ ರಿಸರ್ಚ್ ಮಾಡಿಬಿಟ್ಟು ಕನ್ನಡಿನೇ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಮನೆಗೆ. ಸೊ ದಟ್ಸ್ ದ ಫಸ್ಟ್ ಟಾಯ್. ಆ್ಯಂಡ್ ಇದನ್ನು ಬೇಕಾದರೆ ನಾನು ಕ್ಲೋಸಪ್ಪಲ್ಲಿ ಕೂಡ ತೋರಿಸ್ತೀನಿ ಆಮೇಲೆ. ನೆಕ್ಸ್ಟ್ ಬಂದುಬಿಟ್ಟು ಈಗ 3ನೇ ಇಂದ 6ನೇ ತಿಂಗಳವರೆಗೂ ಮಗುಗೆ ಕಲರ್ಸ್ನ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು. ಸೊ ಹಾಗಾಗಿ ಅವರು ಈ ರೀತಿಯಾದ ಒಂದು ವುಡನ್ ಬುಕ್ನ ಕೊಟ್ಟಿದ್ದಾರೆ. ಎಷ್ಟು ಹೈ ಕ್ವಾಲಿಟಿ ಇದೆ ಗೊತ್ತಾ. ಸೊ ಒಂದೇ ಹೇಳ್ತೀನಿ ನಿಮಗೆ, ಸ್ಟಾರ್ಟಿಂಗಲ್ಲೆಲ್ಲ ನಮ್ಮ ಚನ್ನಪಟ್ಟಣನಲ್ಲಿ ವುಡನ್ ಟಾಯ್ಸೇ ಇದ್ದಿದ್ದಲ್ವಾ, ಅದನ್ನೆಲ್ಲ ಮಧ್ಯದಲ್ಲಿ ಏನೋ ಬೇರೆ ಬೇರೆ ಪ್ಲಾಸ್ಟಿಕ್ ಟಾಯ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡಿಸಿ ಇವಾಗ ಮತ್ತೆ ವುಡನ್ ಟಾಯ್ಸ್ನ ತರಿಸ್ತಾ ಇದ್ದಾರೆ. ಆ್ಯಂಡ್ ಐ ಆಮ್ ಲೈಕ್ ನಾನು ಚಿಕ್ಕವಳಿದ್ದಾಗಿಂದನೂ ವುಡನ್ ಟಾಯ್ಸ್ ಇದೆ, ಅದರಲ್ಲಿ ಏನು ಸ್ಪೆಷಾಲಿಟಿ ಅಂತ ಅಂದ್ಕೊಳ್ತಾ ಇದ್ದೆ. ಎನಿವೇಸ್, ಯಾರಿಗೆಲ್ಲ ಚನ್ನಪಟ್ಟಣದ ಬೊಂಬೆಗಳು ಇಷ್ಟ ಅವರು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಬಿಕಾಸ್ ನನಗಂತೂ ಚನ್ನಪಟ್ಟಣದ ಬೊಂಬೆ ಅಂದರೆ ತುಂಬಾ ಇಷ್ಟ. ನನಗೆ ನೆನಪಿದೆ, ನಾನೊಂದ್ಸಲ ನನ್ನ ಫ್ರೆಂಡ್ ಜೊತೆ ಬೈಕಲ್ಲಿ ಹೋಗಿ ಚನ್ನಪಟ್ಟಣದಿಂದ 1-2 ಗೊಂಬೆಗಳನ್ನ ತೊಗೊಂಡು ಬಂದಿದ್ದೆ. ಅಷ್ಟು ಇಷ್ಟ ನನಗೆ. ಈ ಸಲ ಇಂಡಿಯಾಗೆ ಬಂದಾಗೂ ನಾನು ಚನ್ನಪಟ್ಟಣದಿಂದ ಸಾಕಷ್ಟು ಥಿಂಗ್ಸ್ನ ಕೊಂಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಈ ಒಂದು ಬುಕ್ಕು. ಆ್ಯಂಡ್ ಅದ್ರ ಜೊತೆ ಇವಾಗ ಮಕ್ಕಳಿಗೆ ದಿಸ್ ಇಸ್ ದ ರೈಟ್ ಟೈಮ್ ಅಂತೆ ಬುಕ್ಸ್ನ ಇಂಟ್ರೊಡ್ಯೂಸ್ ಮಾಡಿಸೋದಕ್ಕೆ. ಸೊ ಬುಕ್ಸ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೋಸ್ಕರ ಅವರು ಬುಕ್ಸ್ನ ಕೂಡ ಕೊಟ್ಟು ಕಳಿಸಿದ್ದಾರೆ. ಅದರ ಹೆಸರೇನು ಲೈಫ್ ಅರೌಂಡ್ ಮೀ ಅಂತ. ಆ್ಯಂಡ್ ಈ ಒಂದು ಬ್ರ್ಯಾಂಡ್ ಬಂದ್ಬಿಟ್ಟು ಲವ್ ಎವ್ರಿ. ಓಕೆ, ನಾನು ಫಸ್ಟ್ ಲವ್ ವೆರಿ ಅಂತಿದ್ದೆ, ಆಮೇಲೆ ಗೊತ್ತಾಯಿತು ಅದು ಲವ್ ಎವ್ರಿ ಅಂತ. ಸೊ ಈ ರೀತಿಯಾದ ಬೇಸಿಕ್ ಕಾನ್ಸೆಪ್ಟ್ಸ್ ಇರುತ್ತೆ ಈ ಬುಕ್ಕಲ್ಲಿ. ಇದರಿಂದ ಏನಾಗುತ್ತೆ ಗೊತ್ತಾ, ಮಗುಗೆ ಬುಕ್ಸ್ನ ನಾವು ಸ್ಟಾರ್ಟಿಂಗಿಂದನೇ ತೋರಿಸ್ದಂಗೆ ಆಗುತ್ತೆ. ಆ್ಯಂಡ್ ಆಮೇಲೆ ದೊಡ್ಡವರಾದಮೇಲೆ ಓದ್ಕೋ ಅಂತ ಹೇಳೋ ಅಷ್ಟಿರಲ್ಲ. ಸೊ ಇವಾಗಿಂದನೇ ಇಂಟ್ರೊಡ್ಯೂಸ್ ಮಾಡಿಸಿದ್ರೆ ಅವ್ರಿಗೆ ಒಂದು ಪಾಸ್ ಟೈಮ್ ಏನಿರುತ್ತಲ್ಲ ಅದು ಬುಕ್ ಆಗಿರುತ್ತೆ, ಟಿ ವಿ ಅಥವಾ ಮೊಬೈಲ್ ಆಗಿರೋದಿಲ್ಲ. ನೆಕ್ಸ್ಟ್ ಈ ಒಂದು ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಹಿಡ್ಕೊಳ್ಳೋದಕ್ಕೆ ಇಷ್ಟ ಆಗುತ್ತೆ. ಆ್ಯಂಡ್ ಏನೇ ಸಿಕ್ಕಿದ್ರೂ ಬಾಯಲ್ಲಿ ಅಥವಾ ಬಾಯಿ ಹತ್ತಿರ ತೊಗೊಂಡೋಗೋದಕ್ಕೆ ಟ್ರೈ ಮಾಡ್ತಾರೆ ಕೆಲವೊಂದು ಮಕ್ಕಳಲ್ವ. ಅದಕ್ಕೋಸ್ಕರ ಈ ರೀತಿಯಾದ ಟೆಕ್ಸ್ಚರ್ಡ್ ಆ್ಯಂಡ್ ವೆರಿ ಹೈ ಕ್ವಾಲಿಟಿ ಸಿಲಿಕಾನ್ ಏನಂತಾರೆ ಇದಕ್ಕೆ, ಲೆಟ್ಸ್ ಸಿ ವಾಟ್ ದೇ ಹ್ಯಾವ್ ರಿಟನ್. ಓಕೆ, ಟೀದರ್ ಅಂತ ಕರೀತಾರೆ ಇದಕ್ಕೆ. ಸೊ ಸಿಲಿಕಾನ್ ಟೀದರ್ನ ಕೊಟ್ಟಿದ್ದಾರೆ ಅವರು. ಇದನ್ನ ನಾವು ಡೈರೆಕ್ಟಾಗಿ ಬೇಕಾದರೂ ಯೂಸ್ ಮಾಡ್ಬೋದು, ಬಟ್ ನಾನು ಫಸ್ಟ್ ಇದನ್ನ ಚೆನ್ನಾಗಿ ಸ್ಟೆರಿಲೈಸ್ ಮಾಡ್ತೀನಿ ಸ್ಟೆರಿಲೈಸರಲ್ಲಿ, ಅದಾದಮೇಲೆ ಇನ್ನಾಗೆ ಕೊಡ್ತೀನಿ. ಸೊ ಈ ರೀತಿಯಾದ ಡಿಫ್ರೆಂಟ್ ಟೆಕ್ಸ್ಚರ್ಸ್ ಇರುತ್ತೆ. ಸೊ ಅವ್ರು ಇದನ್ನೆಲ್ಲ ಇಟ್ಕೊಂಡು ಫೀಲ್ ಮಾಡೋದಕ್ಕೆ ಇಷ್ಟಪಡ್ತಾರೆ.
ನೆಕ್ಸ್ಟ್ ಬಂದ್ಬಿಟ್ಟು ಮಕ್ಕಳಿಗೆ ಜನರಲಿ ನೀವು ನೋಡ್ಬೋದು ಎಷ್ಟು ಆಟ ಸಾಮಾನು ತಂದು ಕೊಟ್ರು ಅವ್ರಿಗೆ ಮನೇಲಿ ಅಲ್ಲಿ ಇಲ್ಲಿ ಬಿದ್ದಿರೋ ಕವರು ಕಸ ಇದ್ರ ಜೊತೆ ಆಟ ಆಡೋಕ್ಕೆ ಇಷ್ಟ ಇರುತ್ತಲ್ವ. ಅದೇ ರೀತಿಯಾದ ಒಂದು ಕಾನ್ಸೆಪ್ಟನ್ನ ಇಲ್ಲಿ ಮಾಡಿದ್ದಾರೆ. ಇದು ನಿಮಗೆ ಗೊತ್ತಲ್ಲ, ಮೆಕ್ಡಾನಲ್ಡ್ಸಲ್ಲಿ ಏನು ಕೊಡ್ತಾರೆ ಇದರಲ್ಲಿ ಫ್ರೆಂಚ್ ಫ್ರೈಸ್. ಸೊ ಫ್ರೈಸ್ ಇರುವಂಥ ಒಂದು ಕವರ್ ಥರ ಇರೋ ಬಟ್ಟೆನ ಕೊಟ್ಟು ಕಳಿಸಿದ್ದಾರೆ. ಸೊ ದಟ್ ಮಗು ಇದ್ರ ಜೊತೆ ಆಟ ಆಡ್ಬೋದು ಆ್ಯಂಡ್ ತಿನ್ಬೋದು. ಸೊ ನಾನು ಇದ್ರ ಸೌಂಡನ್ನ ಮಾಡ್ತಾ ಇಲ್ಲ, ಯಾಕಂದರೆ ಇನ್ನೂ ಮಲಗಿದ್ದಾಳೆ. ಬಟ್ ನಿಮಗೋಸ್ಕರ ಸ್ವಲ್ಪ ಹತ್ತಿರ ತೊಗೊಂಡು ಬಂದು ಮಾಡ್ತೀನಿ. ಈ ರೀತಿಯಾಗಿ ಬರುತ್ತೆ, ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ. ಟಚ್ ಮಾಡಿದ್ರೆ ಸಾಕು. ಯಾವುದರಿಂದ ಮಾಡಿದ್ದಾರೆ ಗೊತ್ತಿಲ್ಲ, ಮೋಸ್ಟ್ಲಿ ಕವರ್ ಹಾಕಿರ್ಬೇಕು ಒಳಗಡೆ. ಬಟ್ ಇದು ಆರ್ಗ್ಯಾನಿಕ್ ಬಟ್ಟೆ. ಮಗು ಇದನ್ನ ಎಷ್ಟೊತ್ತು ಬೇಕಾದ್ರೂ ಬಾಯಲ್ಲಿ ಇಟ್ಕೋಬೋದು, ಅಲ್ಲಿ ಇಲ್ಲಿ ಹಾಕ್ಬೋದು, ಏನೂ ಆಗೋದಿಲ್ಲ. ಆ್ಯಂಡ್ 100% ವಾಷಬಲ್. ಎಷ್ಟು ಸೌಂಡ್. ಅದರ ಜೊತೆಗೆ ಈ ರೀತಿಯಾದ ಅಗೇನ್ ಅನದರ್ ಚೆನ್ನಪಟ್ಟಣ ಟಾಯ್ನ ಕೊಟ್ಟಿದ್ದಾರೆ. ವೇರ್ ಇದನ್ನು ನಾವು ರೋಲ್ ಮಾಡಿದ್ರೆ ಮಕ್ಕಳೇ ಮಲಗಿರ್ತಾರಲ್ಲ ಮಕ್ಕಳು, ಅವಾಗ ಅವರನ್ನ ಈ ರೀತಿಯಾಗಿ ನೋಡಿ ಅವರ ಒಂದು ನೆಕ್ ಮೂವ್ಮೆಂಟ್ ಆ್ಯಂಡ್ ಅವರ ಒಂದು ಲಿಸ್ನಿಂಗ್ ಸ್ಕಿಲ್ಸ್ನ ಇಂಪ್ರೂವ್ ಮಾಡೋದಕ್ಕೆ ಅಂತ ಇದನ್ನು ಕೊಟ್ಟಿದ್ದಾರೆ. ಅಗೇನ್ ಸೂಪರ್ ಹೈ ಕ್ವಾಲಿಟಿ. ಇದು ನೋಡಿದ ತಕ್ಷಣ ನನಗೆ ತುಂಬಾ ಇಷ್ಟ ಆಯಿತು. ಎಲ್ಲನೂ ಇಷ್ಟು ನೀಟಾಗಿ ಅರೇಂಜ್ ಮಾಡಿ ಕೊಟ್ಟಿರ್ತಾರೆ, ಆಯಿತಾ. ಇದು ಬಂದ್ಬಿಟ್ಟು ಅನದರ್ ಚೆನ್ನಪಟ್ಟಣ ಟಾಯ್ ವಿಚ್ ಇಸ್ ಲೈಕ್ ಅ ವುಡನ್ ಬ್ಯಾಟಲ್. ಗಿಲ್ಕಿ ಆದರೆ ಮರದಿಂದ ಮಾಡಿರೋದು. ಐ ಥಿಂಕ್ ಇದನ್ನ ನಾವು ಮಕ್ಕಳಿಗೆ ಕೈಯಲ್ಲಿ ಕೊಟ್ಬಿಟ್ಟು ಬಿಡೋಕ್ಕಾಗಲ್ಲ, ಯಾಕಂದರೆ ಅವರು ಹಿಂಗೆ ಕುಟ್ಕೊಂಡ್ರೆ ಪ್ರಾಬ್ಲಿ ಹರ್ಟ್ ಆಗುತ್ತೆ. ನಿಜವಾಗ್ಲೂ ತುಂಬ ಹೈ ಕ್ವಾಲಿಟಿ ಆ್ಯಂಡ್ ರಿಯಲಿ ನೈಸ್. ಇಂಡಿಯಾನಲ್ಲೂ ಒಂದು ಬ್ರ್ಯಾಂಡಲ್ಲಿ ಇದೆಲ್ಲ ಸಿಗುತ್ತೆ, ಆಯಿತಾ. ಆ ಬ್ರ್ಯಾಂಡ್ ಹೆಸರು ನನಗೆ ಗೊತ್ತಾಗ್ತಾ ಇಲ್ಲ. ನಿಮಗೆ ಬೇಕಂದರೆ ಹೇಳಿ, ನೀವು ಕಾಮೆಂಟ್ ಮಾಡಿದ ಮೇಲೆ ನಾನು ನಿಮಗೆ ರಿಪ್ಲೈಯಲ್ಲಿ ಹೇಳ್ತೀನಿ. ಆ್ಯಂಡ್ ಇದು ಏನು ಗೊತ್ತಾ, ಇಟ್ಕೊಳ್ಳೋದಕ್ಕೆ. ಸೊ ಇವಾಗಿನ ಒಂದು ಸ್ಟೇಜಲ್ಲಿ ಏನು ಮಾಡ್ತಾರೆ ಮಕ್ಕಳು ಅಂದರೆ, ಒಂದು ಕೈಯಿಂದ ಇನ್ನೊಂದು ಕೈಗೆ ಐಟಮ್ಸ್ನ ಪಾಸ್ ಮಾಡೋದಕ್ಕೆ ಇಷ್ಟಪಡ್ತಾರಲ್ವ. ಅದಕ್ಕೋಸ್ಕರ ಹಿಂಗೆ ಇಟ್ಕೊಂಡಿರೋ ಐಟಮ್ನ ಅವರು ಹೀಗೆ ಪಾಸ್ ಮಾಡಿದ್ರೆ ಇಟ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಈ ಒಂದು ರಿಯಲಿ ವೆಲ್ ಡಿಸೈನ್ಡ್ ಆಟ ಸಾಮಾನ ಕೊಟ್ಟು ಕಳಿಸಿದ್ದಾರೆ. ಇದು ಮರದ್ದೇನೆ, ಬಟ್ ಅಷ್ಟೇನು ಭಾರ ಇಲ್ಲ. ಇದನ್ನ ಕೊಟ್ಟು ಬಿಡ್ಬೋದು. ಅದಾದಮೇಲೆ ಸೊ ಇದು ಏನಕ್ಕಂದರೆ ಅವ್ರಿಗೆ ಟೀದಿಂಗ್ ಮಾಡೋದಕ್ಕೆ. ಸೊ 2 ಟೀದಿಂಗ್ ಟಾಯ್ಸ್ ಕೊಟ್ಟಿದ್ದಾರೆ. ಇನ್ನು ಇಂಟ್ರೆಸ್ಟಿಂಗ್ ಆಗಿರೋದು ತೋರಿಸ್ತೀನಿ. ದ್ಯಾಟ್ ಇಸ್ ಸಮಥಿಂಗ್ ನನಗೆ ಗೊತ್ತಿರಲಿಲ್ಲ, ನಿಮಗೆ ಗೊತ್ತಿಲ್ಲ ಅಂತ ಹೇಳಿ. ಇವಾಗ ಮಕ್ಕಳ ಜೊತೆ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದಂತೆ. ಆ್ಯಂಡ್ ನಂಗೆ ಗೊತ್ತು, ದೊಡ್ಡವ್ರಿಗೆ ಗೊತ್ತಿರೋದಿಲ್ಲ ಏನು ಮಾತಾಡಬೇಕು ಮಗು ಜೊತೆ ಅಂತ. ಸೊ ನಮಗೆ ಹೆಲ್ಪ್ ಆಗಲಿ ಅಂತ ಒಂದು ಬುಕ್ನ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ ಟಾಪಿಕ್ಸ್ ಬಗ್ಗೆ ಮಗು ಜೊತೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು ಇವಾಗಿಂದ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈ ನನಗೆ ಆಟ ಸಾಮಾನಿಗಿನ ಈ ಬುಕ್ಸ್ ಸಿಕ್ಕಾಬಟ್ಟೆ ಇಷ್ಟ. ನನಗೆ ಅಂತ ಕೊಟ್ಟಿರೋ ಬುಕ್ಸ್ ಲೈಕ್ ಪೇರೆಂಟ್ಸ್ಗೆ. ದೆನ್ ಎಸ್, ಈ ಬುಕ್ಕಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತಾರೆ. ಯಾವ ರೀತಿಯಾಗಿ ಪ್ರತಿಯೊಂದು ಆಟ ಸಾಮಾನ ಯಾವ ರೀತಿಯಾಗಿ ಯೂಸ್ ಮಾಡಿದ್ರೆ ಮಗುಗೆ ಅದರ 100% ಏನಂತಾರೆ ಔಟ್ಪುಟ್ ಸಿಗುತ್ತೆ ಅಂತ. ಆ ರೀತಿಯಾದ ಒಂದು ಬುಕ್. ಇದನ್ನ ಓಪನ್ ಮಾಡಿ ಓಕೆ, ಇಲ್ಲಿ ಕೊಟ್ಟಿರ್ತಾರೆ ಹೇಗೆ ಆಟ ಆಡಬೇಕು ಪ್ರತಿಯೊಂದು ಆಟ ಸಾಮಾನು ಜೊತೆ, ಆ್ಯಂಡ್ ಅದರಿಂದ ಏನು ಡೆವಲಪ್ಮೆಂಟ್ ಕಾಣಿಸುತ್ತೆ ಅಂತ. ಸೊ ಈ ಬುಕ್ಕೇನೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಆಯಿತಾ. ನಾನು ಇದುವರೆಗೂ 2 ಬುಕ್ ಓದಿದ್ದೀನಿ. ನನಗೆ ಗೊತ್ತಿಲ್ಲದಿರೋ ರೀತಿಯೆಲ್ಲ ಆಟ ಆಡ್ಬೋದು ಮಕ್ಕಳ ಜೊತೆ ಅಂತ ನನಗೆ ಗೊತ್ತಾಯಿತು. ದೆನ್ ನೆಕ್ಸ್ಟ್ ಒನ್ ಇಸ್ ಇದು ಅದರದ್ದು ಮಿರರ್. ಇವಾಗ ನೀವು ನೋಡಿದ್ರೆ ಮಗುಗೆ ಹೀಗೆ ತಿನ್ನೋದಕ್ಕೆ ಕೂಡ ಇಷ್ಟ ಇರುತ್ತೆ. ಅವ್ರದ್ದೇ ಬಟ್ಟೆ ತಿಂತಾ ಇರ್ತಾರೆ, ಮಿಟನ್ಸ್ ತಿಂತಾ ಇರ್ತಾರಲ್ವ. ಆ ಒಂದು ಕಾನ್ಸೆಪ್ಟ್ಗೆ ಈ ರೀತಿಯಾದ ಒಂದು ಆರ್ಗ್ಯಾನಿಕ್ ಬಟ್ಟೆನ ಕೂಡ ಕೊಟ್ಟಿದ್ದಾರೆ. ದ ಲಾಸ್ಟ್ ಒನ್ ಈಸ್ ದ ಮೋಸ್ಟ್ ಇಂಟ್ರೆಸ್ಟಿಂಗ್ ಟಾಯ್. ನನಗೆ ಗೊತ್ತೇ ಇರಲಿಲ್ಲ ಈ ಥರದ್ದು ಇರುತ್ತೆ ಅಂತ. ದಟ್ ಇಸ್ ಕಾಲ್ಡ್, ಏನಂತಾರಪ್ಪ ಇದಕ್ಕೆ, ಸಾಫ್ಟ್ ಬುಕ್. ಓಕೆನಾ, ಇದಕ್ಕೆ ಸಾಫ್ಟ್ ಬುಕ್ ಅಂತ ಕರೀತಾರೆ. ಈ ಒಂದು ಬುಕ್ಕನ್ನ ಬಟ್ಟೆಯಿಂದ ಮಾಡಿದ್ದಾರೆ ನೋಡಿ. ಫಸ್ಟ್ ಇದರಲ್ಲಿ ಕಲರ್ಸ್ ಗೊತ್ತಾಗುತ್ತೆ, ಓಕೆನಾ. ಈ ಒಂದು ಬುಕ್ಕಿಂದ ಮಗು ಹಲವಾರು ರೀತಿಯಾದ ಥಿಂಗ್ಸ್ನ ಕಲಿಬೋದು. ಒಂದು ಏನಂದರೆ ಬೇರೆ ಬೇರೆ ರೀತಿಯಾಗಿ ಓಪನ್ ಮಾಡೋದು. ಸೊ ಬರೀ ಹೀಗೆ ಅಂತಲ್ಲ, ಇಲ್ಲಿ ನಾವು ಯಾವುದಾದ್ರೂ ಫೋಟೋಸ್ನ ಹಾಕ್ಬೋದು, ಇಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾರ್ಡ್ಸ್ನ ಹಾಕ್ಬೋದು ಅವ್ರಿಗೆ ಇಂಟ್ರೆಸ್ಟ್ ಇರೋ ಥರ. ಆ್ಯಕ್ಚುಲಿ ಆಯಿತಾ. ಬಟ್ ಒಂದೊಂದು ಪೇಜಲ್ಲೂ ಮಗುಗೆ ಇಂಟ್ರೆಸ್ಟಿಂಗ್ ಆಗಿರೋ ಅಂಥ ಒಂದು ಐಟಮ್ಸ್ ಇರುತ್ತೆ ಇದರಲ್ಲಿ. ಸೊ ಫಸ್ಟ್ ಪೇಜಲ್ಲಿ ಏನಂದರೆ ಇಟ್ಸ್ ಲೈಕ್ ಪೀಕಬೂ ಥರ.
ಆ್ಯಂಡ್ ಇದನ್ನ ಮುಟ್ಟಿದ್ರೆ ಸೌಂಡ್ ಬರುತ್ತೆ. ಸೊ ಮಗುಗೆ ಸೌಂಡ್ ರಿಲೇಟೆಡ್ ಥಿಂಗ್ಸ್ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಇಲ್ಲಿ ಓಕೆ ಹಿಂಗೆ ಎತ್ತಿ ನೋಡೋದು ಏನೋ ಅಂತಾರಪ್ಪ ಅದಕ್ಕೆ ಇನ್ಸ್ಪೆಕ್ಷನ್ನ ಏನೋ ಅಂತಾರೆ. ಸೊ ಅವ್ರ ಕ್ಯೂರಿಯಾಸಿಟಿ ಒಂದೇನಿರುತ್ತೆ. ಆಮೇಲೆ ಇಲ್ಲಿ ನೋಡಿದ್ರೆ ನಿಮಗೆ ಬೇರೆ ಬೇರೆ ರೀತಿಯಾದ ಸೌಂಡ್ಸ್, ಇದು ನೋಡಿದ್ರೆ ಈ ರೀತಿಯಾದ ಸೌಂಡ್ ಬರುತ್ತೆ. ಇದರಲ್ಲಿ ಗಿಲ್ಕಿ ಇದೆ ಆ್ಯಂಡ್ ಇದರಲ್ಲಿ ಟೆಕ್ಸ್ಚರ್ಸ್ ಇದೆ. ಸೊ ಇಲ್ಲಿ ಕೂಡ ನೀವು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾರ್ಡ್ಸ್ನ ಹಾಕ್ಬೋದು. ಇಲ್ಲಿ ನೋಡಿ ಡಿಫ್ರೆಂಟ್ ಟೈಪ್ ಆಫ್ ಟೆಕ್ಸ್ಚರ್ಸ್. ಸೊ ಈಗ ಮಗು ಎಲ್ಲ ಕಡೆ ಹೋಗ್ಬಿಟ್ಟು ಅದು ಇದು ಮುಟ್ತಾ ಇರ್ತಾರಲ್ಲ, ಯಾಕಂದರೆ ಅವ್ರಿಗೆ ಆ ಫೀಲ್ ಬರ್ತಾ ಇರುತ್ತೆ. ಲೈಕ್ ಸೋಫಾ ಮುಟ್ತಾರೆ, ಅದನ್ನು ಬಾಯಲ್ಲಿ ಇಟ್ಕೊಳ್ತಾರೆ, ಮ್ಯಾಟ್ ಮುಟ್ತಾರೆ, ಅದನ್ನು ಬಾಯಲ್ಲಿ ಇಟ್ಕೊಳ್ತಾರೆ. ಸೊ ಆ ರೀತಿಯಾಗಿ ಅವ್ರಿಗೆ ಒಂದು ಫೀಲ್ ಕೊಡೋದಕ್ಕೆ ಅಂತ ಎಲ್ಲ ರೀತಿಯಾದ ಟೆಕ್ಸ್ಚರ್ಸ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಮಗು ಇದನ್ನು ಮುಟ್ಟುತ್ತಾ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಡಿಫ್ರೆಂಟ್ ಟೆಕ್ಸ್ಚರ್ಸ್ನ. ನೆಕ್ಸ್ಟ್ ಬಂದುಬಿಟ್ಟು ಒನ್ ಮೋರ್ ಪೀಕಬು. ಅಲ್ಲಿ ಎಲ್ಲ ನಾನು ಹಾಕ್ತೀನಿ ಫೋಟೋಸ್. ಈ ಜಾಗದಲ್ಲಿ ನಾವು ನಮ್ಮ ಫ್ಯಾಮಿಲಿ ಫೋಟೋ ಕೂಡ ಹಾಕ್ಬೋದು. ಈ ಸೈಜ್ ಬಂದ್ಬಿಟ್ಟು ಸ್ಟ್ಯಾಂಡರ್ಡ್ ಸೈಜ್ ಇರುತ್ತೆ. ನೋಡಿ, ನಿಮ್ಮ ಮನೇಲಿ ಯಾರೆಲ್ಲ ಟೇಲರಿಂಗ್ ಗೊತ್ತಿದ್ರೆ, ಲೈಕ್ ನಮ್ಮ ಮಮ್ಮಿಗೆ ಟೇಲರಿಂಗ್ ಗೊತ್ತು, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ, ನಿಮ್ಮ ಮನೇಲಿ ಬಟ್ಟೆಗಳಿದ್ದರೆ ಅದನ್ನ ನೀಟಾಗಿ ತೊಳೆದ್ಬಿಟ್ಟು ನೀವು ಈ ರೀತಿಯಾದ ಒಂದು ಬುಕ್ ರೀತಿಯಾದ ಒಂದು ಐಟಮ್ನ ಮಾಡಿಕೊಟ್ರೆ ಮಗುಗೆ ಇದ್ರ ಫುಲ್ ಆಫ್ ಸರ್ಪ್ರೈಸಸ್ ಇರುತ್ತೆ. ಫಸ್ಟ್ ಪೇಜ್ ಬೇರೆ ಥರ ಇದೆ, ಸೆಕೆಂಡ್ ಪೇಜ್ ಬೇರೆ ಥರ ಇದೆ, ಥರ್ಡ್ ಪೇಜ್ ಬೇರೆ ಥರ ಇದೆ, ಆ್ಯಂಡ್ ಬೇರೆ ಬೇರೆ ರೀತಿಯ ಥಿಂಗ್ಸ್ನ ಇಂಟ್ರೊಡ್ಯೂಸ್ ಮಾಡ್ಬೋದು ಅಲ್ವಾ. ಸೊ ಇದು ಅವಳು ಆಟ ಆಡೋ ಜಾಗ. ಇದ್ರ ಜೊತೆಗೆ ಇಲ್ಲಿ ನಾನು ಅವಳ ಮಕ್ಕಡೆ ಮಲ್ಕೊಂಡಾಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಥಿಂಗ್ಸ್ನ ಹಾಕಿದ್ದೀನಿ. ಆ್ಯಂಡ್ ಇದ್ರ ಒಳಗಡೆ ಆ್ಯಂಡ್ ಇದ್ರ ಪಕ್ಕದಲ್ಲಿ ಈ ರೀತಿಯಾದ ಥಿಂಗ್ಸ್ ಜೊತೆ ಕೂಡ ಅವಳು ಆಟ ಆಡ್ತಾಳೆ. ಈ ಬುಕ್ ಬಂದುಬಿಟ್ಟು ಅವಳ ಫೇವ್ರೆಟ್. ಯಾವ್ದು ಗೊತ್ತಾ, ಇದು ಹೈ ಕಾಂಟ್ರಾಸ್ಟ್ ಬೇಬಿ ಅಂತ. ಆಟ ಆಡ್ತಾನೇ ಇರ್ತಾಳೆ ಇದ್ರ ಜೊತೆ. ಆ್ಯಂಡ್ ಇದು ಬಂದು ಮಿಟನ್ಸ್ ತೋರಿಸಿದ್ದಲ್ವಾ, ಶಿ ರಿಯಲಿ ಲೈಕ್ಸ್ ಇಟ್. ಆಲ್ ರೈಟ್, ಲಾಸ್ಟ್ ವಿಷಯ ಬಂದ್ಬಿಟ್ಟು ಅಗೇನ್ ನಿಧಾನಕ್ಕೆ ಮಾತಾಡ್ತಿದ್ದೀನಿ, ಇನ್ನೂ ಮಲ್ಕೊಂಡಿದ್ದಾಳೆ. ಸೊ ಲಾಸ್ಟ್ ವಿಷಯ ಬಂದುಬಿಟ್ಟು ನೀವೆಲ್ಲ ಕೇಳಿದ್ರಿ ನಾನು ಕೆಲಸಕ್ಕೆ ಯಾವಾಗ ಜಾಯಿನ್ ಆಗ್ತೀನಿ ಅಂತ. ನಾನು ಜೂನ್ ತಿಂಗಳಲ್ಲಿ ಕೆಲಸನ ಜಾಯಿನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ರಜಾ ಇರೋದು ಆಗಸ್ಟ್ವರೆಗೂ, ಬಟ್ ನಾನು ಜೂನಲ್ಲಿ ಜಾಯಿನ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ಫುಲಿ ನಿಮಗೆ ತುಂಬ ಜನ ಕೇಳ್ತಾ ಇದ್ರಿ ಎಷ್ಟು ದಿವಸ ರಜಾ ಅಂತ. ನಂಗೆ 6 months ರಜಾ, ಬಟ್ ನಾನು ಬರೀ 4 months ಮಾತ್ರ ತೊಗೋಬೇಕಂತ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವೇನು ಮಾಡಬೇಕಂತ ಗೊತ್ತಲ್ವಾ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಅದರ ಜೊತೆಗೆ ನಿಮಗೇನಾದರೂ ಕ್ವೆಶನ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಖಂಡಿತವಾಗ್ಲೂ ಅದನ್ನ ನಾನು ಅಡ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ತೋರಿಸ್ಬಿಡ್ತೀನಿ. ಹಾಗೆ ಶಿ ಇಸ್ ಸ್ಲೀಪಿಂಗ್. ಎದ್ದೇಳ್ತಾ ಇದ್ದಾಳೆ. ಆಲ್ ರೈಟ್, ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಇವಾಗ ವೀಡಿಯೋ ಆಯಿತು, ಕೂದಲೆಲ್ಲ ಕಟ್ಟಬೇಕು. ಬಿಕಾಸ್ ಇನ್ನೂ ಹುಟ್ಟಿದಾಗಿಂದ ನಾನು ಏನೂ ಮೇಕಪ್ಪು ಹಾಕ್ಕೊಂಡಿಲ್ಲ ಆ್ಯಂಡ್ ಒಂದು ಓಲೆ ಹಾಕ್ಕೊಂಡಿಲ್ಲ. ಕೂದಲು ಯಾವಾಗಲೂ ಕಟ್ಟಿರುತ್ತೆ. ಸರ ಕೂಡ ಈಗ ಹಾಕ್ಕೊಂಡಿದ್ದೀನಿ, ಒಂದು ಕನ್ನಡ ಈವೆಂಟ್ ಇತ್ತು ಹೋಗಿದ್ದೆ ಅಂತ, ಇಲ್ಲಾಂದರೆ ಅದು ಕೂಡ ಇಲ್ಲ. ಸೊ ಸಿ ಯು ಇನ್ ದ ನೆಕ್ಸ್ಟ್ ವ್ಲಾಗ್. ಬಾಯ್.